ರಾಜ ಕುರುಕುಲ ಸಾಮ್ರಾಟ ಚಂದ್ರಕುಲ ಚಕ್ರೇಶ್ವರ ದುರ್ಯೋಧನ ಸಾರ್ವಭೌಮಾಗಿ ಜೈ ಬರ ಜೈ ಬರ ಜೈ ಬರ. ಸರ್ಪ ಲಾಂಛನದ ಸಪ್ತ ಎಳೆಗಳನ್ನೇ ಸೆಣಸಾಡಿ ವಿಷಯವನ್ನೇ ಧಿಕ್ಕರಿಸಿ ಬೋರ್ಗರ್ವ ಬಿರುಗಾಳಿಗೆ ಬೆಚ್ಚದೆ ಹೊರೆಯನ್ನೇ ನೊಡಗಿಸಿ ಕನಿಕರತ್ನ ಸೋಪಾನಗೊಳಗೂಡಿ ಕಂಗೊಳಿಸುತ್ತಿರುವ ಪ್ರತಾಪ ಸಿಂಹ ಜೈಂಕಾರ ಮಾತ್ರದಿಂದಲೇ ಚತುರ್ದಶ ಭುವನವನ್ನೇ ಮೆಟ್ಟಿ ನಿಂತ ಮಹಾವೀರ ಹಸ್ತಿನಾಪುರದೀಶ್ವರ ಪ್ರಚಂಡ ಗೌರವೇಶ್ವರ ಹೆಟ್ಟಿಸಿರು ಬೆಟ್ಟು ದಟ್ಟಿಸಿ ನೋಡುವ ಭಾರ್ಗವ ವಿಜಯ್ ರೂಪಿತ ಭೀಷ್ಮರಿಗೆ ನಮೋ ನಮಃ. ಗುರು ಪಾಂಡವರಿಗೆ ಶಸ್ತ್ರಾಸ್ತ್ರಗಳನ್ನು ವಿದ್ಯೆಯನ್ನು ಕಲಿಸಿ ಕುರುವಂಶವನ್ನೇ ಉನ್ನತ ಮಟ್ಟಕ್ಕೇರಿಸಿದ ಗುರುದೇವೋತ್ತಮ ನಮೋ ನಮಃ. ಗೋಮಾತೆ ಕ್ಷೀರ ಗೋಪಾಲಕನ ಅತಿಸಾರ ಭಕ್ತ ಶಿರೋಮಣಿ ಕುಶಲವೇ. ಪಾಂಡ ಭೀಮನ ಗುಂಡಿಗೆಯನ್ನು ಸೀಳಲು ಸದಾ ಸಿದ್ಧನಾಗಿರುವ ನನ್ನ ಸಹೋದರ ದುಶ್ಯಾಸನ ಅಗ್ರಜ ಎದುರು ಬಿದ್ದ ಎದುರಾಳಿಗಳ ಕುತ್ತಿಗೆಯನ್ನು ಕಿತ್ತೊಗೆದು ಸೊಕ್ಕನ್ನಡಗಿಸಿದ ಸಿಂಧುರಾಜ ಅಪೂರ್ವ ಬಿಲ್ಲಾಳು ಕೆಚ್ಚದೆಯ ಕಟ್ಟಾಳು ಈ ಕೌರವೇಶ್ವರನ ಕಣ್ಮಣಿ ನನ್ನ ಪ್ರಾಣ ಮಿತ್ರ ಕರ್ಣ. ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆಯನ್ನೇ ನೀಡಿ ಮುನ್ನಡೆಸುತ್ತಿರುವ ಸೋದರ ಮಾವ ಶಕುನಿ ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ ನಾನೇ ಧನ್ಯ. ಹಸ್ತಿನಾವತಿಯ ರತ್ನ ಸಿಂಹಾಸನ ಧರಿಸಿಕೊಟ್ಟ ಓ ಜನ್ಮದಾತೆ ಶರಣು ತಾಯೇ ಶರಣು. ಸಭಾಸದರೇ, ಹುರುಗಲಾಂಛನನ ಮೆರಗು ಸ್ವರ್ಗ ಸನಕ ಸತಿ ಹೋಲುವಂತಿರೇ ಮಾವ ಶಕುನಿ. ಹುರುಗಲಾಂಛನನ ಮೆರಗು ಸ್ವರ್ಗ ಸನಕ್ಕೆ ಸರಿ ಹೋಲುವಂತಿರೇ ಕುರುಕುಂಬಿನಿಯ ಸ್ವರ ಸಂಪನ್ನ ದೀಪ್ತಿ ಮಣಿಮಗುಟ ಮರ್ದನೆಗೆ ದುರೋಧರ ನಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರಲು ಏನೇ ಹಿಗರೆನಗೆ
ಏ ಆ ಸುರಸಿಂಧು ತನಯ ಗುರುವಂದ್ಯ ವಿನಯ ಸಹೋದರ ದುಶ್ಯಾಸನ ಸಾಟಿ ಇರುವರ ಹೆಣ್ ನನಗೆ ಸರಿ ಸಾಟಿ ಇರುವರ ಫೇಣ್ ಸಾಟಿ ಇರುವರ ಹೆಣ್ ನನಗೆ ಸರಿ ಸಾಟಿ ಇರುವರ ಫೇಣ್ ಗುರುಕುಲ ಸಿಂಗ್ ಆಸನದೆ ಛಲವ ಬಿಡದೆ ಶೌರ್ಯದ ಏಕೈಕದರೆ ಎನಿಸಬಾರದು ಸಾಟಿ ಇರುವರ ಹೆಣ್ ನನಗೆ ಸರಿ ಸಾಟಿ ಇರುವರ ಫೇಣ್ ಗುರುದ್ರೋಣಾದಿಗಳಿರಲು ಶೌರ್ಯದೆ ರಣದೊಳು ರಿಪುಗಳ ಒಲಿಸದೆ ಬಿಡುವನು ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದೆ ರಣದೊಳು ರಿಪುಗಳ ಒಲಿಸದೆ ಬಿಡು ಈ ಮಾವಶಕುನಿ ಸಲಹೆ ನೀಡದಿರುವನ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನ ಈ ಮಾವಶಕುನಿ ಸಲಹೆ ನೀಡದಿರುವನ ಮಿತ್ರಕರ್ಣ ಶಸ್ತ್ರಗಳನ್ನು ಬಿಡುವನ ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನ ಸಹೋದರ ದುಶ್ಯಾಸನ ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನ ಹೀಗಿರುವಲ್ಲಿ ಸಾಟಿ ಇರುವರೆ ಏನ್ ನನಗೆ ಸರಿ ಸಾಟಿ ಇರುವರೆ ಪೇಣ್ ಸಾಟಿ ಇರುವರೆ ಏನ್ ನನಗೆ ಸರಿ ಸಾಟಿ ಇರುವರೆ ಪೇಣ್ ಗುರುಕುಲ ಸಿಂಗ್ ಆಸನದೆ ಛಲವ ಬಿಡದೆ ಶೌರ್ಯದ ಏಕೈಕದರೆ ಎನಿಸಬಾರದು ಸಾಟಿ ಇರುವರೆ ಏನ್ ನನಗೆ ಸರಿ ಸಾಟಿ ಇರುವರೆ ಪೇಣ್ ಪಿತಾಮಹರೇ ಪರಮ ಪೂಜ್ಯರ ಆಚಾರ್ಯರೇ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದ್ದೀರಾ ರಾಜ್ಯ ಕೋಶ ಕಳೆದುಕೊಂಡು ಸೈನ್ಯದ ಸಹಾಯವಿಲ್ಲದೆ ಆ ಪಾಂಡವರೇ ನಂಬಿ ಕೃಷ್ಣನ ನಂಬಿಕೊಂಡು ಪಾಂಡವರು ಅರ್ಧ ರಾಜ್ಯವನ್ನು ಕೇಳಿದರಂತೆ ನೋಡಿದಿರಾ ಅರಣ್ಯದಲ್ಲಿ ಅನಾಗರಿಕ ವಾಸ ಮಾಡಿಕೊಂಡು ಅಟ್ಟಹಾಸ ಎಷ್ಟರ ಮಟ್ಟಿಗೆ ಹೆಚ್ಚಿರುವುದನ್ನು ತಾತ ಯುದ್ಧವೇ ಏನು ಹೇಳಿದೆ ಯುದ್ಧವೇ ಯುದ್ಧ ತಾತ ನನ್ನ ಬಳಿ 11 ಅಕ್ಷವೇಣಿ ಸೈನ್ಯವಿರುವುದು ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಿಸಿದ ಆನೆ ಕಾಲಿಗೆ ಸಿಕ್ಕ ಬಾಳೆಹಣ್ಣಿದ್ದೆ ಗುಜ್ಜಾಗಿ ಹೋಗುವರು ಸಹೋದರ ದುಶ್ಯಾಸನ ಪಾಂಡವರ ರಣಜ್ಞ ಪ್ರಾಣಿಸಲು ಸರಿಯಾದ ಕರ್ಮೋಪದೇಶಕನಾರು ಅಗ್ರಜ ಮಂಗರಾಜನಾದ ಕರ್ಣನಿಲ್ಲವೇ ದುರ್ಯೋಧನ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವರಲ್ಲಿ ಅದರ ಚಿಂತೆ ನಮಗೇಕೆ? ಚಕ್ರವರ್ತಿಗೆ ಜಯವಾಗಲಿ. ಪುರುಷೋತ್ತಮರ ದಯ ಮಾಡ್ತಿರುವರು ಯಾರು ಪುರುಷೋತ್ತಮ? ಅವನ್ಯಾರಿಗೆ ಪುರುಷೋತ್ತಮ? ಪರಮ ಶ್ರೇಷ್ಠ ಪುರುಷನಲ್ಲಿ ಆ ಗೋಪಾಲಕನು ಪುರುಷೋತ್ತಮನೇ. ನೆಟ್ಟಗೆ ನನ್ನರ ಮನೆಗೆ ಬಾರದೆ ಅವನ ಹುಟ್ಟು ಕನಕನಸಾರವಾಗಿ ದಾಸಿ ಪುತ್ರ ವಿದುರನ ಮನೆಗೆ ಹೋಗನಂತೆ. ಹೋಗಲಿ ಬಿಡು. ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ನಿನ್ನಲ್ಲಿ ಕೇಳಿಕೊಂಡು ಹೋಗಲು ರಾಯಭಾರಿಯಾಗಿ ಬರುತ್ತಿರಲ್ಲದೆ ನಿನ್ನಲ್ಲಿ ಯಾಚನೆಯಾಗಿ ಬರುತ್ತಿಲ್ಲವಲ್ಲ? ವಿದುರ, ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವನ್ನು ಕೊಡಬೇಕೆಂಬುದು ಈ ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿಕೊಳ್ಳಬೇಕೆ? ಸಾಕು ಬಾಯಿ ಮುಟ್ಟು. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೋ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರೋ ಅಧೀನರೋ? ರೋಗಿಗೆ ಅಪತ್ಯವು ರಚಿಸುವಂತೆ ಪಥ್ಯವು ರಚಿಸುವುದಿಲ್ಲ. ಮೂರ್ಖನಾದ ನಿನಗೆ ಮರಣವು ಸಮೀಪಿಸುವುದರಿಂದಲೇ ನಿನ್ನ ಬುದ್ಧಿ ಈ ರೀತಿ ವಿಕಲ್ಪವಾಗುತ್ತಿರುವುದು. ಸಕಲ ವೀರನ ಪ್ರಯುಕ್ತನಾದ ಈ ಚಕ್ರವರ್ತಿಗೆ ಈ ದಾಸಿಯ ನೀತಿ ವಚನವು ಅನವಶ್ಯಕ. ಎಲ್ಲವೋ ವಿದುರ. ಒದರದಿರಲು ವಿದುರ ಸದರದೆ, ದುಡುಕಿ ಒದರದಿರಲು ವಿದುರ ಸದರದೆ. ಎಲ್ಲವೋ ವಿದುರ.
ಒದರದಿರಲು ವಿದುರ ಸದರದೆ ದುಡುಕಿ ಒದರದಿರಲು ವಿದುರ ಸದರದೆ ನೆರೆದ ಸಭೆಯಲ್ಲಿ ನಿಂತು ಜರಿದು ಈ ಕೌರವನ ನೆರೆದ ಸಭೆಯಲ್ಲಿ ನಿಂತು ಜರಿದು ಈ ಕೌರವ ನುಡಿವೆಯ ದೊರೆ ಇದು ಕೊಲ್ವೆ ನೀ ಕಷ್ಟಗಳು ನುಡಿವೆಯ ದೊರೆ ಇದು ಕೊಲ್ವೆ ನೀ ಕಷ್ಟಗಳು ಒದರದಿರಲು ವಿದುರ ಸದರದೆ ದುಡುಕಿ ಒದರದಿರಲು ವಿದುರ ಸದರದೆ ಅಬ್ಬಲಿಯ ಮಗ ನೀನು ಪರದೇಶಿ ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ದೆರದೆ ಅಬ್ಬಲಿಯ ಮಗ ನೀನು ಪರದೇಶಿ ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ದೆರದೆ ಕಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲ ಕುರು ದೊರೆಯ ಧಿಕ್ಕರಿಸಿ ಕಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲ ಕುರು ದೊರೆಯ ಧಿಕ್ಕರಿಸಿ ಒದರದಿರಲು ವಿದುರ ಸದರದಿ ಹುಡುಕಿ ಒದರದಿರಲು ವಿದುರ ಸದರದಿ ಒದರದಿರಲು ವಿದುರ ಸದರದಿ ಹುಡುಕಿ ಒದರದಿರಲು ವಿದುರ ಸದರದಿ. ಸಹೋದರ ದುಶ್ಯಾಸನ, ಅಗ್ರಜ, ಈ ವಿದುರನು ಹಿರಿಯನು ಓಜ್ಜನೆಂದು ಸಹನಿದ ಸುಮ್ಮನಿದ ಮಾತ್ರಕ್ಕೆ ರಾಜಸ್ಥಾನಮ್ಮ ಗೌರವ ನೆರೆದೆ ಮಿತಿ ಮೀರಿ ಮಾತನಾಡುತ್ತಿರುವುದು. ಇನ್ನು ಈ ಸಭೆಯಲ್ಲಿ ಇರುವುದು ಬೇಡ, ಆಚೆಗೆ ದೂಡಿ ಬಿಡು. ಎಲ್ಲವೋ ವಿದುರ, ಮುಚ್ಚು ಬಾಯಿ ವಿದುರ, ಮುಚ್ಚು ಬಾಯಿ ವಿದುರ, ಮುಚ್ಚು ಬಾಯಿ ವಿದುರ, ಹುಚ್ಚನಂತೆ ನೀನೇಕೆ ನುಡಿವೆ, ಮುಚ್ಚು ಬಾಯಿ ವಿದುರ. ಹೆಚ್ಚಿಗೆ ಮಾತುಗಳಾಡಿದರೀಗ ಹಚ್ಚಿ ಕಡಗುವೆ ನಿನ್ನಲೆ, ಹೆಚ್ಚಿಗೆ ಮಾತುಗಳಾಡಿದರೀಗ ಹಚ್ಚಿ ಕಡಗುವೆ ನಿನ್ನಲೆ. ಮುಚ್ಚು ಬಾಯಿ ವಿದುರ, ಮುಚ್ಚು ಬಾಯಿ ವಿದುರ, ನೀ ಮುಚ್ಚು ಬಾಯಿ ವಿದುರ. ಎಲ್ಲವೋ ವಿದುರ, ನಮ್ಮ ಅಣ್ಣನ ಆಜ್ಞಾನುಸಾರವಾಗಿ ಈ ಕೂಡಲೇ ಸಭೆಯಿಂದ ಬಿಟ್ಟು ಹೊರಡು, ಇಲ್ಲವಾದರೆ ಅನರ್ಥವಾದೀತು, ಎಚ್ಚರ. ಸುಯೋಧನ, ನನ್ನನ್ನು ಈ ಸಭೆಯಿಂದ ಆಚೆಗೆ ತಳ್ಳುವಷ್ಟು ಸಾಮರ್ಥ್ಯ ಉಂಟಾಗೈತಿ. ಸಭೆಯಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯನ್ನು ಮಾಡುತ್ತಿರುವೆಯ, ದ್ರೌಪದಿಯ ವ್ಯವಸ್ಥಾಪನವನ್ನು ಮಾಡುತ್ತಿರುವಾಗ ಭೀಮನು ಮಾಡಿದ ಪ್ರತಿಜ್ಞೆ ಮಾಡುತ್ತಿರುವ, ನಿನ್ನ ತೊಡೆಯನ್ನು ಪ್ರವರ್ಸಿ ಕೊಲ್ಲಬೇಕೆಂದಿದ್ದಾಗ ಅದನ್ನು ತಡೆಯಬೇಕೆಂದು ಈ ಬಿಲ್ಲನ್ನು ರಕ್ಷಿಸಿಕೊಂಡಿದ್ದನು. ಇದರಿಂದ ಯಾವ ಪ್ರಯೋಜನವಿಲ್ಲ, ಇದನ್ನು ಇಲ್ಲಿಯೇ ಮುರಿದು ಹಾಕುವೆ. ಪ್ರಮಾದವಾಯಿತು ದುರ್ಯೋಧನ. ಪೂಜ್ಯರಾದ ವಿದುರನನ್ನು ಅಪಹಾಸ್ಯ ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಯುದ್ಧ ಕಾಲದಲ್ಲಿ ಆತನು ನಿನ್ನ ಸಹಾಯಕನಾಗಿ ನಿಂತಿದ್ದರೆ ಈ ಮೂರು ಲೋಕದಲ್ಲಿಯೂ ನಿನ್ನನ್ನು ಜಯಿಸುವಂತವ್ರು ಯಾರು ಇರಲಿಲ್ಲವಲ್ಲ. ಕರ್ಣ, ದುರ್ಯೋಧನ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಸಹ ಎದುರುವಂತಿದೆಯಲ್ಲ. ಕರ್ಣ, ಉಮಾಶಂಕರನ ಕುಮಾರನಂ ಪೊಳಕಗೊಳಿಸೇ. ಕರ್ಣ, ಉಮಾಶಂಕರನ ಕುಮಾರನಂ ಪೊಳಕಗೊಳಿಸೇ, ಆಳ ಧನಸ್ಸಿನ ಹೊರಗಳಿಸಿ ಯುದ್ಧದೋಳ್ ಆ ಮಧ್ಯಮ ಪಾಂಡವನಂ, ಯುದ್ಧದೋಳ್ ಆ ಮಧ್ಯಮ ಪಾಂಡವನನ್ನು ಮಣಿಸುವುದಾಗಿ ಪಣ ತೊಟ್ಟ ನಿನಗೆ. ಯುದ್ಧದೋಳ್ ಆ ಮಧ್ಯಮ ಪಾಂಡವನನ್ನು ಮಣಿಸುವುದಾಗಿ ಪಣ ತೊಟ್ಟ ನಿನಗೆ. ಈ ಸಾಧು ಹೃದಯ ವಿದುರ ಮಹಾಶಯನ ಬೆನ್ನ ಮೇಲೆತ್ತರ ಭರವಸೆಯೋ. ಕರ್ಣ, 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 ಈ ವಿದುರನು ಎಂದಾದರೂ
ಬಿಲ್ಲನ್ನು ಯುದ್ಧ ಮಾಡಿರೋ ನೋಡಿವೆಯ ಅಥವಾ ಕೇಳಿವೆಯ? ಆತನ ಬಿಲ್ಲಿನಿಂದ ಆಗುವ ತಕ್ಕದಾದರೆ ಏನು? ಹೋಗಲಿ ಬಿಡು. ಈಗ ಎಲ್ಲರೂ ಕೇಳಿರಿ. ದೂತನಾಗಿ ಬರುತ್ತಿರುವ ಆ ಕೃಷ್ಣನಿಗೆ ಯಾರು ಎದ್ದು ನಮಸ್ಕರಿಸಿದ್ದೆ ಆದರೆ ಅಂಥವರನ್ನು ಕೂಡಲೇ ಸಭೆಯಿಂದ ಹೊರಗೆ ಹೋಗಬೇಕಾಯಿತು. ಎಚ್ಚರ ಸಹೋದರ ದುಶ್ಯಾಸನ. ಅಗ್ರಜ, ಎಲ್ಲಿ ನಮ್ಮ ಸೈನಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದನಲ್ಲ, ಸಿದ್ಧಪಡಿಸಿರುವೆಯಾ? ಅಗ್ರಜ, ಇದು ಸಿದ್ಧವಾಗಿರುವುದು. ಎಲ್ಲಿ? ಅದನ್ನು ಕೊಡು. ತೆಗೆದುಕೋ ಅಗ್ರಜ. ಆ ಕೃಷ್ಣನು ಇಲ್ಲಿಗೆ ಬಂದಾಗ ನಾನು ಇದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ಧರ್ಮಕ್ಕೆ ಜಯವೋ ಕರ್ಮಕ್ಕೆ ಲಯವೋ, ಧರ್ಮಕ್ಕೆ ಜಯವೋ ಕರ್ಮಕ್ಕೆ ಲಯವೋ, ಧರ್ಮಕ್ಕೆ ಜಯವೋ ಕರ್ಮಕ್ಕೆ ಲಯವೋ, ಅವನರಿತು ನೀನೆ ಕಂಡೆ ಮನುಜ, ಮರ್ಮವನರಿತು ನೀನೆ ಕಂಡೆ ಮನುಜ, ಧರ್ಮ ಕಾಂಡವ ಧರ್ಮ ಪಾಹಿ ಮಾ, ಧರ್ಮ ಕಾಂಡವ ಮಮಕಾರ ನಿನಗೆ ನಾನು ನನ್ನದು ಎಂಬ ಮಮಕಾರ ನಿನಗೆ, ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು, ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು, ಮಣ್ಣಲ್ಲಿ ಮಣ್ಣಾಗಿ ಹೋಗುವ ದೇಹ, ಮಣ್ಣಲ್ಲಿ ಮಣ್ಣಾಗಿ ಹೋಗುವ ದೇಹ, ಧರ್ಮ ಕಾಂಡವ ಕರ್ಮ ಪಾಹಿ ಮಾ, ಧರ್ಮ ಕಾಂಡವ ಧರ್ಮ ಕಾಂಡವ ಧರ್ಮ ಕಾಂಡವ. ಓಹೋ ಎಲ್ಲರಿಗೂ ಮಂಗಳವಾಗಲಿ. ಓಹೋ, ದುರ್ಯೋಧನನು ಎಷ್ಟು ದುರಾಂಕಾರದಿಂದ ಮೆರೆಯುತ್ತಿರುವನು. ಭೀಷ್ಮ ದ್ರೋಣಾದಿಗಳು ಎದ್ದು ನಮಸ್ಕರಿಸಿದರೂ ಸಹ ಈ ದುರ್ಯೋಧನ ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಮಾಯೆಯಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ನನ್ನ ಪಾದವನ್ನು ನಮಸ್ಕರಿಸುವಂತೆ ಮಾಡುವೆನು. ಜಾಗೃತಳಾಗು ನನ್ನ ಯೋಗ ಮಾಯೆ. ಚಕ್ರವರ್ತಿ ಹೇಳು, ಭೂಪಾಲಕನಾದ ನೀನು ಈ ಗೋಪಾಲನ ಪಾದಕ್ಕೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ ಚಕ್ರವರ್ತಿ. ಕೃಷ್ಣ, ಗೋಪಾಲಕನಾದ ನಾನು ಗೋಪಾಲಕ ನಮಸ್ಕರಿಸೆಂದು ಹೆಮ್ಮೆ ಪಡಬೇಡ. ನೀನು ಬಂದಿರುವುದು ದೂತನಾಗಿ. ದೂತನಾಗಿ ಬಂದಲ್ಲಿ ನಿನ್ನಲ್ಲಿರುವ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಮಸ್ಕರಿಸೆಂದು ಹೆಮ್ಮೆ ಕೊಡಬೇಡ. ಆಗೊಂದು ವೇಳೆ ನಮಸ್ಕರಿಸಿದ್ರೆ ಈ ಭೂದೇವಿಗೆ ಎಂದು ತಿಳಿ, ನಿನಗಲ್ಲ. ಬಂದಿದ್ದಾಯಿತು, ಬಾ ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು. ಕೃಷ್ಣ,
ನಿನಗೆ ಗೋಪಿಕಾಸ್ತ್ರೀಯ ನರ್ತನವೆಂದರೆ ಹೌದು. ಬಲು ಇಷ್ಟವಲ್ಲವೇ? ಇರಬಹುದು. ಇರಬಹುದು ಏನೋ, ಇದ್ದೇ ಇರುವುದು. ಸಹೋದರ ದುಶ್ಯಾಸನ, ಅಗ್ರಜ ಆರಂಭವಾಗಲಿ ನಮ್ಮ ಅರಮನೆಯ ನರ್ತನ. ಯಾರಲ್ಲಿ ನರ್ತಕಿಯರನ್ನ ಬರಮಾಡಿ. ಹಲೋ ಹಲೋ ಕರುನಾಳು ಕುರುಭೂಪರಾಜೇಶ್ವರ. ಹಲೋ ಕರುನಾಳು ಕುರುಭೂಪರಾಜೇಶ್ವರ. ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ. ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ. ಕರುನಾಳು ಕುರುಭೂಪರಾಜೇಶ್ವರ. ರಿಪು ಭಯಂಕರ ರೂಪ ಮನೋಹರ. ರಿಪು ಭಯಂಕರ ರೂಪ ಮನೋಹರ. ಚಾಪ ವಿದ್ಯೆಯ ಶೂರ ಕರ್ಣನ ಪರಮಾದ. ರಿಪು ಭಯಂಕರ ರೂಪ ಮನೋಹರ. ಚಾಪ ವಿದ್ಯೆಯ ಶೂರ ಕರ್ಣನ ಪರಮಾದ. ಸೋದರ ಮಾವನ ಇದದಿ ಚತುರ. ಆ ಆ ಆ ಸೋದರ ಮಾವನ ಇದದಿ ಚತುರ. ಗಾಂಧಾರಿ ದೇವಿಯ ಪ್ರೀತಿಯ ಕುವರ. ಗಾಂಧಾರಿ ದೇವಿಯ ಪ್ರೀತಿಯ ಕುವರ. ಎಲ್ಲವ ಬಲ್ಲವ ಈ ಜಗಮಲ್ಲ. ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ. ಎಲ್ಲವ ಬಲ್ಲವ ಈ ಜಗಮಲ್ಲ. ಎಲ್ಲವ ಎಲ್ಲವ ಬಲ್ಲವ ಬಲ್ಲವ ಈ ಜಗಮಲ್ಲರ ಮಲ್ಲ. ಎಲ್ಲವ ಎಲ್ಲವ ಬಲ್ಲವ ಬಲ್ಲವ ಈ ಜಗ ಮಲ್ಲರ ಮಲ್ಲ. ಎಲ್ಲವ ಬಲ್ಲವ ಈ ಜಗಮಲ್ಲ. ಎಲ್ಲವ ಬಲ್ಲವ ಈ ಜಗಮಲ್ಲ. ಕರುನಾಳು ಕುರುಭೂಪರಾಜೇಶ್ವರ. ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧಿ. ಕರುನಾಳು ಕುರುಭೂಪರಾಜೇಶ್ವರ. ತಾಗದಿಮ್ಮಿ ತಾಗ ಝಣ್ಣು ತಾಗದಿಮ್ಮಿ ತಾಗ ಝಣ್ಣು ತಾಗದಿಮ್ಮಿ ತಾಗ ಝಣ್ಣು ತಾಮ್ ತಾಮ್ ತಾಮ್. ತಾಗ ಧಿಮ್ಮಿ ತಾಗ ಝಣ್ಣು ಧಿಮ್ಮಿ ತಾಗ ಝಣ್ಣು ಧಿಮ್ಮಿ ತಾಗ ಝಣ್ಣು ತಾಮ್ ತಾಮ್ ತಾಮ್. ತಾಗ ಧಿಮ್ಮಿ ತಾಗ ಝಣ್ಣು ಧಿಮ್ಮಿ ತಾಗ ಝಣ್ಣು ಧಿಮ್ಮಿ ತಾಗ ಝಣ್ಣು ಧಿಮ್ಮಿ ತಾಗ ತಜ್ಜಂ ತಗ ಜಂ ತಗಿಟ ಜಂ ತದಿಗಿನಾಕು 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 ತಜ್ಜಂ ತಗ ಜಂ ತಗಿಟ ಜಂ ತದಿಗಿನಾಕು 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 ತಜ್ಜಂ ತಗ ಜಂ ತಗಿಟ ಜಂ ತದಿಗಿನಾಕು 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 ತಕ ದಿಮ್ಮಿ ತಕ ದುನು ದಿಮ್ಮಿ ತಕ ದುನು ದಿಮ್ಮಿ ತಕ ದುನು ದಿಮ್ಮಿ ತಕ ತಕಿ ತತ ದಿಮ್ಮಿ ತತ ದಿಮ್ಮಿ ತಕಿ ತತ ದಿಮ್ಮಿ ತತ ದಿಮ್ಮಿ ತಕಿ ತತ ದಿಮ್ಮಿ ತತ ದಿಮ್ಮಿ ತಕಿ ತತ ದಿಮ್ಮಿ
ತದದಿಮಿ ತಾಕಿಟ ತದಿಮಿ ತದದಿಮಿ ತಾಕಿಟ ತದಿಮಿ ತಾಕಿಟ ತದಿಮಿ ತಾಕಿಟ ತದಿಮಿ ತಾಕಿಟ ತಗದಿಮಿ ತಗದುನು ದಿಮಿ ತಗದುನು ದಿಮಿ ತಗದುನು ದಿಮಿ ತಗ ತದಿತ್ ತಗದುನು ದಾವ್ ತದಿತ್ ತಗದುನು ದಾವ್ ತದಿತ್ ತಗದುನು ತದಿತ್ ತಗದುನು ದಾವ್ ತದಿತ್ ತಗದುನು ದಾವ್ ತದಿತ್ ತಗದುನು ತದಿತ್ ತಗದುನು ದಾವ್ ತದಿತ್ ತಗದುನು ದಾವ್ ತದಿತ್ ತಗ ದಿಮ್ ತಾಕಿಟ ತಗ ತಾಕಿಟ ತಗ ತಾಕಿಟ ದಿಗಿಟಾವ್ dim takida taga takida taga takida digidam dim takida taga takida taga takida digidam dim takida taga takida taga takida digidam taga dimi taga dunu takida dam takada takida takada di gi natu takida dam takada takida takada di gi natu takida dam takada takida takada di gi natu ನೀಲವರ್ಣಧಾರಿ ಚೆಲುವ ಕೊಳಲನಾದಕ್ಕೆ ಜಗವನೆಲ್ಲ ಮರುಳುಗೊಳಿಪ ನೀಲವರ್ಣಧಾರಿ ಚೆಲುವ ಕೊಳಲನಾದಕ್ಕೆ ಜಗವನೆಲ್ಲ ಮರುಳುಗೊಳಿಪ ಹರಿ ಶ್ರೀಹರಿ ಆರ್ತಗೆರೆ ಕೃಷ್ಣ ಏನಂದು ಹೇಳಿರಿ ಒತ್ತ ಮೇಳೆ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗನಧಾರಿ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗನಧಾರಿ ಇವನಿಗೆ ಸಾಟಿ ಯಾರಿಹರಿಲ್ಲ ಇವನಿಗೆ ಸಾಟಿ ಯಾರಿಹರಿಲ್ಲ ಇವನಿಗೆ ಸಾಟಿ ಯಾರಿಹರಿಲ್ಲ ಕುರುವಂಶ ಕುಲತಿಲಕ ಕುರುವಂಶ ಕುಲತಿಲಕ ಗೌರವೇಶ್ವರ ಕುರುವಂಶ ಕುಲತಿಲಕ ಗೌರವೇಶ್ವರ ಕರುನಾಳು ಕುರುಭೂಪರಾಜೇಶ್ವರ ಕುರುವಂಶ ಕುಲತಿಲಕ ಮಕುಟೇಶ್ವರಾದಿ ಕರುನಾಳು ಕುರುಭೂಪರಾಜೇಶ್ವರ ರಾಜೇಶ್ವರ ರಾಜೇಶ್ವರ ಭಲೆ ಭಲೆ ನರ್ತಗೆರೆ ತಕ್ಕ ಬಹುಮಾನ ಕೊಟ್ಟು ಕಳಿಸಿ ಬೆಳಗ್ಗೆ ಕೃಷ್ಣ ನೀನು ಬಂದ ಸಮಾಚಾರ ತಿಳಿಸುವಂತನಾಗು. ದುರ್ಯೋಧನ, ಈ ಗುರು ಜನರನ್ನು ಅನುಸರಿಸಿ ನಡೆಯುವುದಾದರೆ ನಿನಗೊಂದು ಹಿತೋಕ್ತಿಯನ್ನು ಹೇಳಲು ಬಂದಿರುವೆನು. ಕೃಷ್ಣ, ರಾಜ್ಯದ ವಿಚಾರವನ್ನು ಬಿಟ್ಟು ಬೇರೆ ಏನಾರು ಇದ್ದಿದ್ರೆ ಹೇಳು. ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನಿಲ್ಲಿಗೆ ಬರುತ್ತಿರಲಿಲ್ಲ ದುರ್ಯೋಧನ. ಆ ಪಾಂಡವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು
ಅವರನ್ನು ಆದರಿಸು. ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಕೌರವರ ಪಕ್ಷೀಯರೇ, ನಾನು ಈ ದಿನ ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಕಾರ್ಯ ಭವಿಷ್ಯ ರಾಜ್ಯ ವ್ಯವಸ್ಥೆ ಇಲ್ಲಿ ಈಗ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಯನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುತ್ತೇನೆ. ಈ ವಿಷಯದಲ್ಲಿ ಪಕ್ಷಪಾತ, ಉಪೇಕ್ಷೆ, ಆತುರ ಮುಂತಾದ ಭಾವಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಹಾಗೆ ಆಗದಿದ್ದರೆ ಮುಂದೆ ಆಗುವ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಭಾರತ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವವನ್ನು ನಿರ್ಧರಿಸುವುದೆಂಬುದನ್ನು ತಿಳಿಯಿರಿ. ಈ ಭಾರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ, ಇಲ್ಲವಾದರೆ ಭಯಂಕರ ರಕ್ತಧಾರೆಯಿಂದ ಮಾತೃಮೂರ್ತಿಯನ್ನು ತೋಯಿಸುವರು. ಇವೆರಡರಲ್ಲಿ ಒಂದು ಪ್ರಶ್ನೆ ಈಗ ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಮಿತ್ರರೇ, ಈ ಪೀಠಿಕೆಯಲ್ಲಿ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಪಾಂಡವರು ಅವರ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ಇನ್ನು ನಿಮ್ಮ ವಾಗ್ದಾನ ಉಳಿದಿರೆ. ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳುಹಿಸಿದ್ದಾರೆ. ಏನೆಂದರೆ, ನಮ್ಮ ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡೆವು. ಮುಂದೆ ನೀವು ಮಾಡಿದ ವಾಗ್ದಾನದಂತೆ ನಮಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ. ಸಭಾಸದರೇ, ಈ ಪಾಂಡವರ ವಿನಯ ವಚನವನ್ನು ಕೇಳಿದ್ದೀರಾ? ಬಾಲ್ಯದಿಂದಲೂ ನೀವು ಅವರುಗಳ ಮೇಲೆ ತೋರಿಸುತ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡವರು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾತ್ ಗೃಹದಹನ, ಕಪಟದ್ಯೂತ ಇವೆಲ್ಲವಕ್ಕಿಂತಲೂ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ, ಇಂಥ ಮಹಾಪಾಪಗಳನ್ನು ಮನ್ನಿಸಿ ಪಾಂಡವರು ಅವರಿಗೆ ಸೇರಬೇಕಾದ ಅರ್ಧ ರಾಜ್ಯಕ್ಕಾಗಿ ಯಾಚಿಸುತ್ತಿರುವಾಗ ನೀವುಗಳು ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಗಳಿಗೆ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರಗಳು, ಅವಿಜ್ಞಗಳು, ಅಕರ್ತವ್ಯಗಳು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ದುರ್ಯೋಧನ ತಾತ, ಪಾಂಡವರಿಗೆ ರಾಜ್ಯವನ್ನು ಕೊಡದಿದ್ದರೆ ಯುದ್ಧವೇ ಸಿದ್ಧವಲ್ಲವೇ? ಪಿತಾಮಹರೇ, ನಿಮ್ಮ ಏಕೆ ರಾಜ್ಯದ ವಿಚಾರ?
ಸುಮ್ಮನೆ ಕುಳಿತುಕೊಳ್ಳಿ. ಕೇಳು ಬೇಡ ಬೇಡವೋ ಸಮಯ ಬಿಟ್ಟರೆ ಮುಂದೆ ಅಮೃತವು ಏನಿಸಿ ನೋಡಿ ಸೋದರ. ಗುರುದೇವ ತಾವು ಸಹ ಸುಮ್ಮನೆ ರೀ. ದುರ್ಯೋಧನ ಯಾರದು? ಓ ವಿದುರಾಮಾಶಯ, ನಡೆಯಲಿ ನಿಮ್ಮ ಅರಣ್ಯ ರೋದನ. ದುರ್ಯೋಧನ, ನಮ್ಮ ರೋದನವು ಅರಣ್ಯ ರೋದನವೇ. ನಿನ್ನಂಥವನಿಗೆ ದೊಡ್ಡವರು ಹೇಳಿದ್ದಾರೆ, ನಿನ್ನಂಥವನಿಗೆ ಉಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ನಿನಗೆ ಏನು ಮಾಡಲಿ? ರೋಗಿಗೆ ಅಪತ್ಯ ರಚಿಸುವಂತೆ ಪಥ್ಯ ರಚಿಸುವುದಿಲ್ಲ. ಹೀಗೆ ನಿನಗೆ ಹೇಳಿದ್ದಕ್ಕೆ ಯಾವುದೂ ಕಾರಣವೂ ಇಲ್ಲ. ಶ್ರೀಕೃಷ್ಣ ಪರಮಾತ್ಮರು ಹೇಳಿದಂತೆ ನೀನು ರಾಜ್ಯವನ್ನು ಪಾಂಡವರಿಗೆ ಕೊಟ್ಟು ಅವರನ್ನು ಆಧರಿಸು ಸುಯೋಧನ. ವಿದುರ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಿಲ್ಲ ಏಕೆ? ನಿನಗಾಗಲಿ ಅಷ್ಟನಿಗಾಗಲಿ ನನ್ನೊಬ್ಬದಲ್ಲಿ ಮಾತ್ರ ದೋಷವು ಕಂಡು ಬರುವುದು. ಆ ಕುಂತಿ ಪುತ್ರ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದದ್ದನ್ನೇ ಹೇಳಿದಿರಿ. ಕೃಷ್ಣ, ಮಹಾನ್ ಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶಾಗ್ಲಿಯವಾಗಿಯೇ ಮುಗಿಸಿದೆ. ಆದರೆ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿಯನ್ನು ಈ ದುರ್ಯೋಧನನಲ್ಲ, ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯಿಂದ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಇಷ್ಟೊಂದು ಅಪಮಾನವೇ ದುರ್ಯೋಧನ? ಇದು ನಿನ್ನ ದುರಾಗ್ರಹದ, ದುರಾಂಕಾರದ, ದುಸ್ಸವಾಸದ, ದುರಾಶಯದ ದುರಭಿಮಾನವೇ? ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಸಾಕು ಮಾಡಿ ನಿನ್ನ ವಾಕ್ಪಟುತ್ವ. ಏನಂದೆ? ನಮ್ಮದು ದುರಾಗ್ರಹದ, ದುರಾಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ? ಬಹಳ ಚೆನ್ನಾಗಿ ಹೇಳಿದೆ. ಆಗಲ್ಲ ಕೇಳು ಕೃಷ್ಣ, ಈ ಕೆಚ್ಚದ ಕೌರವನನ್ನು ಕೊಚ್ಚಬೇಕೆಂದಲ್ವೇ ಆ ನಿನ್ನ ಪಾಂಡವರು? ಅದು ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರನ ವಧಿಸಬೇಕೆಂದಲ್ವೇ ಆ ನಿನ್ನ ಮಿತ್ರ ಪಾರ್ಥ? ಅದು ದುರಾಂಕಾರ. ದಿಕ್ಕೆಟ್ಟು ದಿಕ್ಕಾಪಾಲಾಗಿ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿರಲ್ಲವೇ ಆ ಪಾಂಡವರು? ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸರನ್ನು ಪುಡಿಗೈದು ಇಡೀ ಭರತ ಖಂಡದಲ್ಲಿ ತಮ್ಮ ಧ್ವಜಪತಾಕೆಯನ್ನು ಆರಿಸಬೇಕೆಂದನಲ್ವೇ ನಿನ್ನ ಪಾಂಡವರು? ಅದು ದುರಾಶಯ. ನಾವೇ ಸಮರ್ಥರು, ಜಯಶೀಲರು ಎಂದು ಅವರಿಗವರು ಹೆಮ್ಮೆಗೊಳ್ಳುತ್ತಿರುವ ಆ ಪಾಂಡವರು, ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವು ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾಗದು. ಅಣ್ಣನ ಮಾತುಗಳೆಲ್ಲವೂ ನನಗೆ ಒಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆಯು ಇಂತಹ ಯುದ್ಧದ ಬಿರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ. ಇಡೀ ಪಾಂಡವರ ಕೂಡಿ ಬಾಳುವುದು ಬೇಸರವು. ಇಡೀ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ
ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ನಾಡು ದೊರೆಯದು ಕಾಡಿಗೋಗಲಿ, ಬೇಡಲಾಗದು ರಾಜ್ಯವನ. ನಾಡು ದೊರೆಯದು ಕಾಡಿಗೋಗಲಿ, ಬೇಡಲಾಗದು ರಾಜ್ಯವನ. ದರ್ಪ ಪಾಂಡವರ ಮೆಟ್ಟಿ ಮೆರೆಯುತ್ತೆ, ದರ್ಪ ಪಾಂಡವರ ಮೆಟ್ಟಿ ಮೆರೆಯುತ್ತೆ. ಮೆಟ್ಟಿ ನಿಲ್ಲುವೆ ಧರೆಯೊಳಗೆ, ಮೆಟ್ಟಿ ನಿಲ್ಲುವೆ ಧರೆಯೊಳಗೆ, ಮೆಟ್ಟಿ ನಿಲ್ಲುವೆ ಧರೆಯೊಳಗೆ. ಬೇಡಿ ಪಾಂಡವರ ಕೂಡಿ ಬಾಳುವುದು, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಕೃಷ್ಣ, ಪಾಂಡವರ ಸೇನಾ ಸಮುದ್ರವನ್ನು ಕಲಕಿ ಬಿಡಬಲ್ಲ ಗಂಡುಗಲಿಗಳು ನಾವು. ಆ ಪುಂಡ ಭೀಮನ ರುಂಡವನ್ನು ಚೆಂಡಾಡಲು ಈ ದುಶ್ಯಾಸನನು ಸದಾ ಸಿದ್ಧನಾಗಿರುವನು. ಹೋಗು, ಸಮರವೇ ಸಿದ್ಧ. ಸಹೋದರ ದುಶ್ಯಾಸನ, ಕೃಷ್ಣ, ಈ ನನ್ನ ಕುಲಚರ ಗದೆ ಹಿಡಿದ ಪಂಥ ಆ ಬಂಡ ಭೀಮನ ರುಂಡವನ್ನು ಚೆಂಡಾಡದ ಹೊರತು ನನಗೆ ಶಾಂತಿ ಇಲ್ಲ. ಹೋಗು ಕೃಷ್ಣ, ಸಮರವೇ ಸಿದ್ಧ. ದುರ್ಯೋಧನ ದುಶ್ಯಾಸನನ ಅಭಿಮತವೇ ನನ್ನ ಅಭಿಮತ. ರಾಜೇಂದ್ರ, ಸಂಧ್ಯಾ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ವೀರ ಯೋಧರಿಗಲ್ಲ. ಕರ್ಣ, ನೀನು ಸಹ ಅವರಂತೆ ಮಾತನಾಡುವಿಯ. ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಯೋಚಿಸುವೆಯ. ಇದು ನಿನಗೆ ಧರ್ಮವೇ ಕರ್ಣ? ವಾಸುದೇವ, ಪಾಂಡು ತನೆಯರು ರಣಗಳು ಸೆಣಸದೆ, ಪಾಂಡು ತನೆಯರು ರಣಗಳು ಸೆಣಸದೆ, ಸಂಧಿಯ ನಾಡಗ ಆಡಲು ಕಳಿಸಿದರೆ. ಸಂಧಿಯ ನಾಡಗ ಆಡಲು ಕಳಿಸಿದರೆ, ಸನ್ನದು
ವಾಸುದೇವ, ಆ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲ. ಆ ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿಗಾಗಿ ನನ್ನ ತನು ಮನಗಳನ್ನು ಅರ್ಪಿಸುವ ಈ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ಬಲೆ ಬಲೆ ಹಂಗಾದಿಪ್ಪ, ನಿನ್ನ ದರ್ಪದ ನುಡಿಗಳಿಂದ ಯಾದವಾಗ್ರಣಿಯ ಗಂಟಲು ಬಿಗಿದಂತಾಯಿತು. ಓಹೋ, ಮೇರೆ ಮೀರಿತು. ಮದೋನ್ಮತ್ತರಾದ ಇವರೊಡನೆ ಮಾತನಾಡದಿರುವುದೇ ಅನುಚಿತ. ದುರ್ಯೋಧನ, ಆದರೂ ಕೊನೆಯದಾಗಿ ನನ್ನದೊಂದು ಮಾತನ್ನು ಕೇಳು ದುರ್ಯೋಧನ. ಸಾರಿ ಸಾರಿ ಬೇಳೆ ನಿನಗೆ ಭಾರಿ ತಾಳ್ಮೆಯಿನ್, ಸಾರಿ ಸಾರಿ ಬೇಳೆ ನಿನಗೆ ಭಾರಿ ತಾಳ್ಮೆಯಿನ್, ಘೋರ ಯುದ್ಧ ಬೇಡವೆಂದು ಸಾರಿ ಸಾರಿ ಬೇಳೆ ನಿನಗೆ ಭಾರಿ ತಾಳ್ಮೆಯಿನ್, ತೋರು ನೀ ಜ್ಞಾತಿಯರಳು ಮೈತ್ರಿ ಭಾವವ, ತೋರು ನೀ ಜ್ಞಾತಿಯರಳು ಮೈತ್ರಿ ಸಹೋದರರ ಸಹನೆ ಕೆಳಗಿ ನೀರಿ ಮೆರೆಯಬೇಕು, ಸಹೋದರರ ಸಹನೆ ಕೆಳಗಿ ನೀರಿ ಮೆರೆಯಬೇಕು. ಸಾರಿ ಸಾರಿ ಬೇಡ ನಿನಗೆ ಭಾರಿ ತಾಳ್ಮೆಯಿಲ್ಲ, ಘೋರ ಯುದ್ಧ ಬೇಡವೆಂದು ಸಾರಿ ಸಾರಿ ಬೇಡ ನಿನಗೆ ಭಾರಿ ತಾಳ್ಮೆಯಿಲ್ಲ. ಗುರುದ್ರೋಣ ವಿದುರ ಭೀಷ್ಮಾದೀರಿಯರಂ, ಭೀಷ್ಮಾದೀರಿಯರಂ ನೆರೆದ ಸಭೆಯೊಳಗೆ ಜರಿದಾಡಬಹುದೇ, ನೆರೆದ ಸಭೆಯೊಳಗೆ ಜರಿದಾಡಬಹುದೇ, ಆಟ ಮಾಡದೆ ಎನ್ನ ಸಿಟನು ಬಿಹಾಲಿಸ, ಹಠ ಮಾಡದೆ ಎನ್ನ ದಿಟನು ಬಿಹಾಲಿಸ, ಕುರು ಪಾಂಡವರೀರ್ವರ ದ್ವೇಷಕ್ಕೆ ಮೂಲ, ಕುರು ಪಾಂಡವರೀರ್ವರ ದ್ವೇಷಕ್ಕೆ ಮೂಲ, ಶಕುನಿಯ ಸೇಡಿನ ಕೃತ್ರಿಮ ಜಾಲ, ಶಕುನಿಯ ಸೇಡಿನ ಕೃತ್ರಿಮ ಜಾಲ, ದುರ್ಬೋಧೆಗೆ ಕಿವಿ ಕೊಡದೆ, ದುರ್ಬೋಧೆಗೆ ಕಿವಿ ಕೊಡದೆ ತಪ್ಪಿಸು ಯುದ್ಧದಿ ನಡೆಯುವ ದುರಿತಾಂತವ, ತಪ್ಪಿಸು ಯುದ್ಧದಿ ನಡೆಯುವ ದುರಿತಾಂತವ. ಸಾರಿ ಸಾರಿ ಕೇಳ್ವೆ ನಿನಗೆ ಭಾರಿ ತಾಳ್ಮೆಯಿಲ್ಲ, ಘೋರ ಯುದ್ಧ ಬೇಡವೆಂದು ಸಾರಿ ಸಾರಿ ಕೇಳ್ವೆ ನಿನಗೆ ಭಾರಿ ತಾಳ್ಮೆಯಿಲ್ಲ, ಭಾರಿ ತಾಳ್ಮೆಯಿಲ್ಲ, ಭಾರಿ ತಾಳ್ಮೆಯಿಲ್ಲ. ದುರ್ಯೋಧನ, ಈ ಗುರುಜನರನ್ನು ನಿನ್ನ ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಈ ಕ್ಷತ್ರಿಯ ಸಮೂಹವನ್ನೇಕೆ ನಾಶ ಮಾಡುವೆ? ಪಾಂಡವರಿಗೆ ರಾಜ್ಯದ ಮೇಲಿರುವ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಅವರ ಇಷ್ಟವನ್ನಾದರೂ ನೆರವೇರಿಸು. ಈ ದಾನವ ವಿಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೂ ಅಲ್ಲ, ನಿಮ್ಮುಗಳ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಲ್ಲಿ ಈ ಮಾನವ ಜೀವಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವನು. ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ವೇನು ಯದುರಾಜ, ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ನಮ್ಮ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ಶಾಂತಿ ಸಂಧಾನವನ್ನು ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೋ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ವಿರುದ್ಧವಾಗಿ ಮತ್ತಾರಿಗೂ ಸಾಧ್ಯವಿಲ್ಲ. ಆಂಡವರು ಪುರುಷತ್ವದಾನರೆಂದರೆಯುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನ್ನು ನೀ ನವನೀತ ಚೋರ. ಪುರುಷತ್ವದಾನರೆಂದರೆಯುವೆಯ
ಪಾಂಡವರನ್ನು ನೀ ಭರತ ಕಂಡವನಾಳುವ ಕಂಡು ಗಲಿಗಳಾಗಿರ್ದೊಡೆ ಆ ಗಂಡೆದೆಯ ಗುಂಡಿಗೆಯ ಉಳ್ಳುವವರೇ ಆಗಿರ್ದೊಡೆ ಇಷ್ಟ ಭರತ ಕಂಡವನಾಳುವ ಗಂಡು ಗಲಿಗಳಾಗಿರ್ದೊಡೆ ಯಾ ಗಂಡದೆಯ ಗುಂಡಿಗೆಯ ಉಳ್ಳುವವರೇ ಆಗಿರ್ದೊಡೆ ಹೆಂಡತಿಯ ವಸ್ತ್ರಾಭರಣವ ಖಂಡಿಸಿ ಹೆಂಡತಿಯ ವಸ್ತ್ರಾಭರಣವ ಖಂಡಿಸಿ ಚಂಡಮಂಡಲದ ಬರೆಯುವ ಪ್ರಚಂಡ ನೃತ್ಯವನ್ನು ಮೆರೆಯದೆ ಮಾಧವ ಕೃಷ್ಣ ಪಾಂಡವರಿಗೆ ಭಿಕ್ಷಾ ವೃತ್ತಿ ಯೋಗ್ಯವಾದ ಜೀವನ ಧರ್ಮಬೀರುಗಳಾದ ಅವರ ಕೈಯಲ್ಲಿ ಈ ವಿಶಾಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾದ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯ ಪಡುವುದಿಲ್ಲ, ಭಯಪಡಲಾರ. ಸ್ಥಿರನಾಗು ದುರ್ಯೋಧನ. ಯುದ್ಧವೇ ನಿನ್ನ ಅಭಿಷ್ಟೆಯಾದರೆ ನೀನು ಅಗತ್ಯವಾಗಿ ಅದನ್ನೇ ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳಿದೆಯೋ? ನಿನ್ನ ಅಪರಾಧಗಳು ಅಗಣ್ಯ, ಅಭೋಗ, ರಾಜ್ಯ ಸುಯೋಗದಲ್ಲಿ ಆ ಪಾಂಡವರ ಸಂಪತ್ತನ್ನು ನೋಡಿ ಕರುವಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಡೆದುತ ಕೇಳಿದುದನ್ನು ಮರೆತೆಯ? ನೀನು ಮಾಡಿದ ಹವ್ಯಾಚ ಅಪರಾಧಗಳು ಅನಂತ ಕಾಲದ ಧೂಮಕೇತುವಿನಂತೆ ನಿನ್ನ ನೀಚ ಸಂಸ್ಕೃತಿಯನ್ನು ಹಿಂಬಾಲಿಸುವುದೆಂದು ನಿನ್ನ ನೆನಪಿನಲ್ಲಿಡು. ಭೀಷ್ಮ, ದ್ರೋಣ, ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚಾರದಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ, ಕಟ್ಟೆ ಕಳೆಯದಾಗಿ ಕಾಡಿಗೆ ಎಟ್ಟಬೇಕೆಂದು ನಿರ್ಧರಿಸಿದರ ಪಟ್ಟಿಡಿದ ಎಚ್ಚದೆ ಕಟ್ಟಾಳು ಈ ಕೌರವೇಶ್ವರನ ಕೆಣಕೆ ಹಾಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡವರ ಸತಿ ಪಾಂಚಾಲೆ ಅಂದೇ ತೊಟ್ಟೆನು ಛಲವನ್ನು. ಭೂತ ಪೇತಗಳಿಗೆ ಭೂತನಾಥೇಶ್ವರಿ ಕಾಲ್ಕೆದನ್ನು ಕೇಳಿದರೂ ಸರಿಯೇ. ಕಲಿವಂಶದ ಉದ್ಭವಿಸಿದ ಕುರು ಸಾಮ್ರಾಜ್ಯವು ರಕ್ತದ ಮಳೆಯಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಹಸ್ತಿನಾವತಿಯ ಚಕ್ರೇಶ್ವರದ ನಾನು ಮಾಷಣದ ಮಣ್ಣಲ್ಲಿ ಮಣ್ಣಾಗಿ ಮಣ್ಣಿಡಿದು ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ.
ಬಲರಾಮರ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಬಿಡದೆ ಆಕಾಶ ಭೂಮಂಡಲವೇ ಬೋರ್ಗೆರೆದು ಬಾ ಬಿರಿಯಲೇ ಆಕಾಶ ಭೂಮಂಡಲವೇ ಬೋರ್ಗೆರೆದು ಬಾ ಬಿರಿಯಲೇ ರಾಜ್ಯವನ್ನು ಬಯಸುವವರು ಹೆಣ್ಣ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ ರಾಜ್ಯವನ್ನು ಬಯಸುವವರು ಹೆಣ್ಣಳು ಯುದ್ಧವನ್ನು ಮಾಡಿ ಗೆದ್ದು ಪಡೆ ಕಡ್ಡೆಯ ನಿರ್ಧಾರ ಪೇಂಗ ಜಡಮತಿ ಪಾಂಡವರೊಡನೆ ಕಡ್ಡೆಯ ನಿರ್ಧಾರ ಪೇಂಗ ಪಾಂಡವರಿಗೆ ಸಮಭಾಗವ ಕೊಡಿಸಲು ಈ ಪಟ್ಟ ಶ್ರಮ ಸಾರ್ಥಕವಾಗದೆ ಪಾಂಡವರಿಗೆ ಸಮಭಾಗವ ಕೊಡಿಸಲು ಈ ಪಟ್ಟ ಶ್ರಮ ಸಾರ್ಥಕ ಸಂಘ ಬಾಂಧವ ಅಜೆಯಿಂದ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಅದಲ್ಲವೇ ಮಾಧವ ಹಾಗಾದರೆ ರಾಜ್ಯವನ್ನು ಬಯಸುವವರು ಯುದ್ಧವನ್ನು ಗೆದ್ದು ಪಡೆಯಲಿ ಸಂಧಾನ ಚೆಂದು ಬಂದ ಅತಿಥಿಯ ಸಭೆಯಲ್ಲಿ ಸತ್ಕರಿಸಲಿರುವೆವು ನಿರ್ಧಾರ ಪೇಳ್ವೆ ಜಡಮತಿ ಪಾಂಡವರೊಡನೆ ಕಡ್ಡೆಯ ನಿರ್ಧಾರ ಪೇಳ್ವೆ ಕಡ್ಡೆಯ ನಿರ್ಧಾರ ಪೇಳ್ವೆ ಕಡ್ಡೆಯ ನಿರ್ಧಾರ ಪೇಳ್ವೆ ಎಷ್ಟ ಆ ಪಾಂಡವರು ರಾಜ್ಯವನ್ನು ಬಯಸಾದರೆ ಅದು ರಣರಂಗದಲ್ಲಿ ಛಲ ತೊಟ್ಟು ಮಾಡುವಿನ ಯುದ್ಧ ಕಡ ಕಡೆ ಹತ್ತರೆ ಸಾಹಿಜ್ಯ ಬದುಕಿದ್ದರೆ ಈ ಸಾಮ್ರಾಜ್ಯ ಹೋಗು ಸಂಗ್ರಾಮಕ್ಕೆ ಸಕಲ ಕಡೆಯನ್ನು ಹಣೆ ಮಾಡಿಸುವಂತೆ ಆ ಪಾಂಡವರಿಗೆ ತಿಳಿಸಿ ಬಿಡು ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ ಪುರಸ್ಕರಿಸಾದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ ಕಳಂಕ ಸ್ವರೂಪ ಗತಿ ಬೇಡೈಸು ಯೋಧನನೆ ತೋರಿ ಹಡು ಸೈರಣೆ ಗತಿ ಬೇಡೈಸು ಯೋಧನನೆ ತೋರಿ ಹಡು ಜ್ಞಾತಿಯಲು ಸೈರಣೆ ಅದೇ ಮಾತು ಮಗಳುವೆ ಅದೇ ಕಿಂತು ಒದರುವೆ ಅದೇ ಮಾತು ಮಗಳುವೆ ಕುಲಹೀನ ಕುಲವ ಮರೆದೆಯ ದುರಗಳು ಬಡಿಯುವೆ ಬಿಡುವೆ ಮರೆದೆಯ ದುರಗಳು ಕಡಿಯುವೆ ಬಿಡುವೆ ಕದನದಲ್ಲಿ ಮದವ ನಡಗಿತೆ ಕದನದಲ್ಲಿ ನಿನ್ನ ಮದವ ನಡಗಿವೆ ಚತುರರಿ ಹೊರು ಮರುಳೆ ಮಂದಮತಿಯಂತೆ ಮುಂದ ನರಿಯದೆ ಮಂದಮತಿಯಂತೆ ಮುಂದ ನರಿಯದೆ ತಂದುಗವ ಪಡುವೆ ನೀ ತಂದುಗವ ಪಡುವೆ చేశారు నా చేసే చేశారు నా చేసే ಸೈರಿಸಬಲ್ಲವರ್ಯಾರೋ ಸೈರಿಸಬಲ್ಲವರ್ಯಾರೋ ಪರಮ ಪುರುಷ ಎಂಬ ಬಿರುದನ್ನು ಪಡೆಯುವುದು ಅಡಗದೆ ನಡೆಯದೆ ಬಿಡುವದೆ ಪರಮ ಪುರುಷನೆಂಬ ಬಿರುದನ್ನು ಪಡೆಯುವುದು ಅಡಗದೆ ಬಿಡುವದೆ ಕತಿ ಬೇಡೈಸು ಯೋಧನನೆ ತೋರಿ ಹಜ್ಞಾತಿಯನ್ನು ಸೈರಣೆ ದುರ್ಯೋಧನ ನಿನ್ನೀ ವರ್ತನೆ ಅಕ್ಷಮ್ಯ ಅಪರಾಧ ಅಪರಾಧಕ್ಕೆ ಶಿಕ್ಷೆ ಅದು ತಾವೇ ನಿರ್ಧರಿಸಬೇಕು ಅದನ್ನು ಯಾರೂ ನಿರ್ಣಯಿಸಬೇಕಾಗಿಲ್ಲ
ಮುಖ್ಯಸ್ಥ ಇಟ್ಟಿದ್ದೇನೆ. ಓಹೋ, ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರುತ್ತದೆ. ನಿಮ್ಮ ಅದ್ಭುತ ಸತ್ಕಾರವನ್ನು ನಾನು ಅದ್ಭುತವಾಗಿಯೇ ಸ್ವಾಗತಿಸುತ್ತೇನೆ. ಸ್ವೀಕರಿಸು, ಚೆನ್ನಾಗಿ ಸ್ವೀಕರಿಸು ಸಹೋದರ ದುಶ್ಯಾಸನ. ಬಂಧಿಸು ಈ ಕೃಷ್ಣನನ್ನು. ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ? ನಿನ್ನನ್ನು, ಹಾಗಾದ ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸುವೆವು. ಹಾಗಾದರೆ ಬಂಧಿಸಿ ನನ್ನನ್ನು ಜಾಗೃತಳಾಗು ನನ್ನ ಯೋಗ ಮಾಡಿ. ಅಗ್ರಜ, ಅಲ್ಲೇ ಕೃಷ್ಣ, ಇಲ್ಲೇ ಕೃಷ್ಣ.